ನಮಸ್ಕಾರ ಬಸ್ಸು ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಸಾಗರ್ ಸ್ಟೋರೀಸ್ ಮಾಮ್ ಜಸ್ಟ್ ಇನ್ನು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಆಸ್ಟ್ರೇಲಿಯಾ ಕ್ರಿಕೆಟ್ ರಿಲೇಟೆಡ್ ಎರಡು ಬಿಗ್ ಲಾಸಸ್ ಆಗ್ತಾ ಇದೆ ಇಲ್ಲಿ ಆಸ್ಟ್ರೇಲಿಯಾಗೆ. ಎಲ್ಲ ಕರೆಕ್ಟ್ ಆಗಿ ಆಗ್ತಿದೆ ಅನ್ನೋ ಟೈಮಲ್ಲಿ ಎಲ್ಲ ರಾಂಗ್ ಆಗ್ತಿದೆಯಲ್ಲ ಗುರು. ಆಸ್ಟ್ರೇಲಿಯಾ ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ. ಆಸ್ಟ್ರೇಲಿಯಾ ಟೀಮ್ ಮೇಲೆ ಸೈಲೆಂಟ್ ಆಗಿದ್ದಂಥ ಆಸ್ಟ್ರೇಲಿಯಾ ಇವಾಗ ಸೌಂಡ್ ಸಿಕ್ಕಾಪಡೆ ಮಾಡೋ ಥರ ಆಗೋಗ್ಬಿಡಿದೆ. ಅದು ಒಂಥರ ನೆಗೆಟಿವ್ ಆಗಿ ಆಗೋಗ್ಬಿಡಿದೆ ಪಾಪ ಆಸ್ಟ್ರೇಲಿಯಾಗೆ. ಎರಡು ಒಂಥರ ರೂಲ್ಡ್ ಔಟ್ ಲೆಕ್ಕಾಚಾರನೇ ಆಗ್ತಾ ಇದೆ ಅಂತ ಹೇಳಬೇಕು. ಇಬ್ಬರು ಮೈನ್ ಪ್ಲೇಯರ್ಸ್ಗಳು ಅದ್ಯಾರು ಅಂತಾರೆ, ಮಿಚೆಲ್ ಮಾರ್ಷ್ ಜೊತೆಗೆ ಗ್ಲೆನ್ ಮ್ಯಾಕ್ಸ್ವೆಲ್. ಮಿಚೆಲ್ ಮಾರ್ಷ್ ಅವ್ರದ್ದು ಒಂದು ಸಪ್ರೇಟ್ ಕತೆ ಆಯಿತು ಅಂದರೆ ಗ್ಲೆನ್ ಮ್ಯಾಕ್ಸ್ ಅವ್ರ ದಿನ ಒಂದು ಸಪ್ರೇಟ್ ಕತೆ. ಫಸ್ಟ್ ಮಿಚೆಲ್ ಮಾರ್ಷ್ ಅವರ ಕತೆ ವಿಚಾರಕ್ಕೆ ಬರೋಣ. ಮಿಚೆಲ್ ಮಾರ್ಷ್ ಅವರು ಇವಾಗ ಇಂಡಿಯಾದಲ್ಲಿ ಇಲ್ಲುವಂತೆ ಇಂಡಿಯಾ ಬಿಟ್ಟು ಆಸ್ಟ್ರೇಲಿಯಾಗೆ ತೆರಳಿದಾರಂತೆ ಡ್ಯೂ ಟು ಪರ್ಸನಲ್ ರೀಸನ್ಸು. ಅವರು ವಾಪಸ್ ಬರೋದು ಡೌಟ್ ಕಾಣಿಸ್ತಾ ಇದೆಯಂತೆ. ಏನು ಪರ್ಸನಲ್ ರೀಸನ್ಸ್ ಅಂತ ಮೆನ್ಷನ್ ಮಾಡಿಲ್ಲ, ಏನೋ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು ಅಥವಾ ಫ್ಯಾಮಿಲಿ ರೀಸನ್ಸ್ ಏನೇ ಇರ್ಬೋದು, ಬಟ್ ಅವ್ರು ವಾಪಸ್ ಬರೋದು ಯಾಕೋ ಕಾಣಿಸ್ತಾ ಇಲ್ಲ ಅಂತ ಅಪ್ಡೇಟು ರೀಸೆಂಟ್ ಅಪ್ಡೇಟ್ಸ್ಗಳಂತೂ ಹೇಳ್ತಾ ಇದೆ. ಬಟ್ ಅವ್ರು ಬಂದರೂ ಬರ್ಬೋದು, ಬರದೇ ಇದ್ರು ಕೂಡ ಇನ್ನ ಟೀಮು ಅಂದರೆ ಇನ್ನು ಮ್ಯಾನೇಜ್ಮೆಂಟ್ ಏನು ಡಿಸಿಷನ್ ಮಾಡಿಲ್ಲ ಅದ್ರ ಬಗ್ಗೆ, ಅಫಿಷಿಯಲ್ ಅಪ್ಡೇಟ್ನ ಕೊಟ್ಟಿಲ್ಲ ಇವರು ಯಾವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಸೊ ಆದ್ರಿಂದ ಒಂಥರ ರೂಲ್ಡ್ ಔಟ್ ಲೆಕ್ಕಾಚಾರನೆ ತಗೊಳ್ಳಿ. ಒಟ್ಟಿನಲ್ಲಿ ಇಂಗ್ಲೆಂಡ್ ಕ್ಲಾಸ್ಗಂತೂ 100% ಮಿಚೆಲ್ ಮಾರ್ಷು ಇರೋದಿಲ್ಲ ಅಂತ ಅಪ್ಡೇಟ್ ಬರ್ತಿದೆ. ಅದಾದ್ಮೇಲೆ ಬೇಕಾದ್ರೆ ಯಾವಾಗಾದರೂ ಸೆಮಿಫೈನಲ್ಸಲ್ಲೋ ಯಾವಾಗಲೋ ಗೊತ್ತಿಲ್ಲ ಬಂದರೂ ಬರಬಹುದು ಅಥವಾ ಬರದೇ ಇದ್ರು ಕೂಡ ಇಲ್ಲ ಅಂತ. ಡ್ಯೂ ಟು ಪರ್ಸನಲ್ ರೀಸನ್ಸ್ ಅವ್ರಿಗೇನು ಇಂಜುರಿ ಆಗಿಲ್ಲ, ಆಸ್ಟ್ರೇಲಿಯಾಗೆ ತೆರಳಿದ್ರಂತೆ. ಬಟ್ ಮ್ಯಾಕ್ಸ್ವೆಲ್ಲು ಇಂಡಿಯಾದಲ್ಲೇ ಇದ್ದಾರೆ, ಅವರೇನು ಆಸ್ಟ್ರೇಲಿಯಾಗೆ ತೆರಳಿಲ್ಲ. ಮ್ಯಾಕ್ಸ್ವೆಲ್ಗೆ ಏನಾಗಿದೆ ಅಂದರೆ ಫ್ರೀಕ್ ಇಂಜುರಿ ಆಗಿದ್ದಂತೆ. ಗೋಲ್ಫ್ ಆಡಬೇಕಾದ್ರೆ ಗೋಲ್ಫ್ ಕಾರ್ಟಿಂದ ಬಿದ್ದು ಈ ಥರ ಸೀನ್ ಮಾಡ್ಕೊಂಡ್ರೆ ಏನು ಗುರು ನಮ್ಮ ಮ್ಯಾಕ್ಸ್ ಚಿಕ್ಕ ಮಕ್ಕಳು ಥರ ಯಾವಾಗಲೂ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಇಂಜುರಿ ಮಾಡ್ಕೊಳೋದು. ಒಂದು ವರ್ಷದಿಂದ ಇದೇ ಥರನೇ ಆಗಿತ್ತು ಸೀನು. ಸಿಕ್ಕಾಪಟ್ಟೆ ಲಾಂಗ್ ಇಂಜುರಿ ಆಗೋಗ್ಬಿಡಿತು, ಕಾಲೆಲ್ಲ ಮುರ್ಕೊಂಡು ಬಿದ್ದು ಆಟ ಆಡೋಕೆ ಹೋಗ್ಬಿಟ್ಟು ಲಾನಲ್ಲೆಲ್ಲೋ ಬಿದ್ದು ಏನೋ ಆಗಿತ್ತು ಆಸ್ಟ್ರೇಲಿಯಾದಲ್ಲೇ ಮೆಲ್ಬೋರ್ನಲ್ಲಿ. ಸೊ ಇವಾಗ ಮತ್ತೆ ಬಿದ್ದುಬಿಟ್ಟು ಇಂಡಿಯಾದಲ್ಲಿ ಅಹಮದಾಬಾದಲ್ಲಿ ಆಗಿರುವಂಥ ಸೀನ್ ಅಂತ ಇದು. ಅಲ್ಲೇನೋ ಗೋಲ್ಫ್ ಆಡ್ತಾ ಇರುವಂಥ ಟೈಮಲ್ಲಿ ಕಾರ್ಟಿಂದ ಸ್ಲಿಪ್ಪಾಗಿ ಬಿದ್ದು ಏನೋ ಸ್ವಲ್ಪ ಕನ್ಸೆಷನ್ ಆಗಿದೆ ಅಂತ ರೀಸೆಂಟ್ ಅಪ್ಡೇಟ್ಸ್ಗಳು ಹೇಳ್ತಿದೆ. ಒಂಥರ ಸ್ವಲ್ಪ ಲೈಟಾಗಿ ಆಗಿರೋ ಥರ ಇಂಜುರಿ ಕಾಣಿಸ್ತಾ ಇದೆ. ಹೋಪ್ ಫಾರ್ ದ ಬೆಸ್ಟ್. ನಾವು ಗೊತ್ತಿ ನಮಗೆ ಗೊತ್ತಿಲ್ಲ ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅವ್ರ ಇಂಜುರಿ ಅಂತ. ನಾವು ಕೂಡ ಅವರಿಗೆ ಇನ್ನೂ ಒಂದು ಫ್ರೀಕ್ ಆಕ್ಸಿಡೆಂಟ್ ಆಗಿದ್ದಲ್ಲ ಒಂದು ವರ್ಷದ ಹಿಂದೆ ಕಾಲು ಮುಡ್ಕೊಂಡಿದ್ದಲ್ಲ. ಸೊ ಅವಾಗ ಲೈಟಾಗಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಅದು ನೋಡ್ರೆ ಸೀರಿಯಸ್ ಆಗಿ ಏನಾಗಿತ್ತು. ಬಟ್ ಇದರ ಈ ಇಂಜುರಿ ಏನಿದೆ ಇದು ಸೀರಿಯಸ್ ಆಗಿದೆಯೋ ಅಥವಾ ಲೈಟಾಗಿ ಆಗಿದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಬರ್ತಾ ಇರುವಂಥ ಅಪ್ಡೇಟ್ ಎಷ್ಟು, ಇಂಗ್ಲೆಂಡ್ ಮ್ಯಾಚಿಗೆ ಅವೈಲಬಲ್ ಇರೋದಿಲ್ಲವಂತ ಮ್ಯಾಕ್ಸಿ ಆ ಮ್ಯಾಚಿಂದ ರೂಲ್ಡ್ ಔಟ್ ಅಂತ, ಜೊತೆಗೆ ಮಿಚೆಲ್ ಮಾರ್ಷ್ ಕೂಡ ಆ ಮ್ಯಾಚಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಅಫಿಷಿಯಲ್ ಅಪ್ಡೇಟು ಬರ್ತಾ ಇರೋದು. ಇವರಿಬ್ಬರ ಜಾಗದಲ್ಲಿ ಅದು ಯಾರನ್ನ ಆಡಿಸ್ತಾರೆ ಅಂತ ಗೊತ್ತಿಲ್ಲ. ಯಾರನ್ನ ಆಡಿಸ್ತಾರೆ ಅಂತ ಗೊತ್ತಿಲ್ಲ ಅಂದರೆ ಇದಾರೇನು ಬ್ಯಾಕಪ್ ಆಗಿಲ್ಲ ಅಂತಲ್ಲ, ಏನು ಫುಲ್ ಒಂಥರ ನಡ್ಕ ಬಂದ್ಬಿಟ್ಟಿದೆ ಆಸ್ಟ್ರೇಲಿಯಾ ಅಂತಲ್ಲ, ಒಂದು ರೇಂಜಿಗೆ ನಡ್ಕ ಬಂದಿರುತ್ತೆ. ಯಾಕಂದರೆ ಮೈನ್ ಪ್ಲೇಯರ್ಸ್ಗಳು ಲೆವೆಲ್ ಆಡುವಂಥ ಪ್ಲೇಯರ್ಸ್ಗಳು ಇಬ್ಬರೂ ಕೂಡ, ಮಿಚೆಲ್ ಮಾರ್ಷ್ ಆಗಿರ್ಬೋದು ಗ್ಲೆನ್ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಇಂಪ್ಯಾಕ್ಟ್ ಮಾಡುವಂಥ ಪ್ಲೇಯರ್ಸ್ಗಳು ಇಬ್ಬರೂ ಕೂಡ. ಅದರಲ್ಲೂ ಮ್ಯಾಕ್ಸಿ ಯಾವ ಥರ ಇಂಪ್ಯಾಕ್ಟ್ ಮಾಡ್ತಾರೆ ಲೆವೆಲಲ್ಲಿ ಎತ್ಕೊಂಡು ಅಂತ ಗೊತ್ತಿರೋದೇ. ಇವಾಗ ಆಸ್ಟ್ರೇಲಿಯಾಗೆ ತಲೆನೋವಾಗಿರೋದೇನು ಅಂದರೆ ಇಲ್ಲಿ ಸ್ಪಿನ್ನರ್ಸ್ ಯಾರು ಗುರು, ಸ್ಪಿನ್ ಯಾರು ಆಗ್ತಾರೆ ಗುರು ನಮಗಿಲ್ಲಿ ಅಂತ ತಲೆನೋವಾಗ್ಬಿಟ್ಟಿರ್ತದೆ. ಯಾಕಂದರೆ ಮ್ಯಾಕ್ಸಿಗೆ ಮೋರ್ ಆಫ್ ಎ ಸ್ಪಿನ್ನರ್ ಥರನೇ ಕಾಣಿಸ್ತಾ ಇದ್ದಿದ್ದು. ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದರು ಟೀಮಿಗೆ, ಬೌಲಿಂಗ್ ಯೂನಿಟಲ್ಲೂ ಅಷ್ಟೇ, ಬ್ಯಾಟಿಂಗ್ ಯೂನಿಟಲ್ಲೂ ಅಷ್ಟೇ. ಸೊ ಬಿಗ್ ಲಾಸ್ ಬಂದ್ಬಿಟ್ಟು ನನ್ನ ಪ್ರಕಾರ ಹೆವಿ ಆಗಿರೋದು ಇವರಿಗೆ ಮ್ಯಾಕ್ಸ್ವೆಲ್ ಅಂತಲೇ ಹೇಳ್ತೀನಿ. ಅದಾದಮೇಲೆ ಮಿಚೆಲ್ ಮಾರ್ಷು. ಸೊ ಕಾದು ನೋಡೋಣ ಯಾವಾಗ ಮಿಚೆಲ್ ಮಾರ್ಷ್ ಅವರು ರಿಟರ್ನ್ ಆಗ್ತಾರೆ ಅಥವಾ ರಿಟರ್ನ್ ಆಗಲ್ವೋ ಗೊತ್ತಿಲ್ಲ. ಅದ್ರ ರಿಲೇಟೆಡ್ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ಒಂದು ಎರಡು ಮ್ಯಾಚ್ ಆದಮೇಲೆ ರಿಟರ್ನ್ ಆಗ್ಬೋದು ಅಥವಾ ಸೆಮಿಫೈನಲ್ ರಿಟರ್ನ್ ಆಗ್ಬೋದು ಅಂತ. ಆದಷ್ಟು ಬೇಗ ಅವರು ರಿಟರ್ನ್ ಆಗಲಿ, ಜೊತೆಗೆ ಮ್ಯಾಕ್ಸ್ವೆಲ್ ಕೂಡ ಆದಷ್ಟು ಬೇಗ ರಿಕವರ್ ಆಗಲಿ. ಇಂಗ್ಲೆಂಡ್ ಕ್ಲಾಸ್ ನಡೀತಿದೆ ನವೆಂಬರ್ 4. ಸೊ ಈ ಮ್ಯಾಚ್ಗಂತೂ ಅನ್ಅವೈಲೇಬಲ್ಲು, ಆದರೆ ನೆಕ್ಸ್ಟ್ ಮ್ಯಾಚ್ಗಾದರೂ ಆದಷ್ಟು ಬೇಗ ರಿಕವರ್ ಆಗಲಿ ಅಂತ ಕೇಳ್ಕೊಳ್ಳೋಣ. ಮೆಡಿಕಲ್ ಟೀಮು ಮಾನಿಟರ್ ಮಾಡ್ತಿದೆ ಅಂತ ಮ್ಯಾಕ್ಸ್ವೆಲ್ನ. ಸೊ ಆದಷ್ಟು ಬೇಗ ರಿಕವರ್ ಆಗಲಿ ಅಂತ ಕೇಳ್ಕೊಳ್ಳೋಣ. ನೋಡಿ, ಪಾಂಡ್ಯಾಗೆ ಒಂದು ಸ್ವಲ್ಪ ಲೈಟಾಗಿ ಲಿಗಮೆಂಟ್ ಟೇರ್ ಆಗಿದ್ದಿದ್ದು. ಸೊ ಅದನ್ನೇ ಆಲ್ಮೋಸ್ಟ್ ಇವಾಗ ಆಲ್ರೆಡಿ 15 ದಿನ ಆಗ್ತಾ ಬಂತು. ಅವರು ಇನ್ನು 100% ರಿಕವರ್ ಆಗೋಕ್ಕಾಗಿಲ್ಲ. ಅವ್ರು ಸೆಮಿಫೈನಲ್ಗೆ ಅಂದ್ಕೊಳ್ಳಿ ಡೈರೆಕ್ಟಾಗಿ ಅವೈಲೇಬಲ್ ಆಗ್ತಾರೆ ಅಂತ ರೀಸೆಂಟ್ ಅಪ್ಡೇಟ್ಸ್ಗಳಂತೂ ಬಂದಿದ್ದು. ಅಥವಾ ನೆದರ್ಲ್ಯಾಂಡ್ ಮ್ಯಾಚ್ ಮೇಲೆ ಬೆಂಗಳೂರಲ್ಲಿ ಅವೈಲೇಬಲ್ ಆಗ್ಬೋದು ಅಂತ. ಒಟ್ಟಲ್ಲಿ ಇನ್ನು 2 ಮ್ಯಾಚ್ ಅಂತೂ ಹಾರ್ದಿಕ್ ಪಾಂಡ್ಯ ಮಿಸ್ ಮಾಡ್ಕೊತಾರಂತೆ. ಸೊ ನೋಡಿ, ಆ ಥರ ಚಿಕ್ಕ ಲಿಗಮೆಂಟ್ ಟೇರ್ ಆಗಿದ್ದಕ್ಕೇನೆ ಅಷ್ಟು ದಿನ ಆಯಿತು. ಸೊ ಇವಾಗ ಮ್ಯಾಕ್ಸ್ವೆಲ್ಗೆ ಏನು ಅಂತ ಹೇಳೋಕ್ಕೆ ಗೊತ್ತಾಗ್ತಿಲ್ಲ ನಿನಗೆ, ನೋಡೋಣ ಏನಾಗುತ್ತೆ ಅಂತ. ಮ್ಯಾಕ್ಸ್ವೆಲ್ಗಂತೂ ಇಂಜುರಿಗಳ ಸುರಿ ಮಳೆನೇ ಬರ್ತಾ ಇದೆ ಗುರು. IPL ಟೈಮಿಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಗುರು. ಒಟ್ಟಿನಲ್ಲಿ ಬೆಜಾನ್ ಇಂಜುರಿಸ್ಗಳು. ಒಂದು ಲಾಂಗ್ ಇಂಜುರಿ ಆಯಿತು ಅಂದರೆ ಕಾಲು ಮುರ್ಕೊಂಡಿದ್ದು. ರೀಸೆಂಟಾಗಿ ವರ್ಲ್ಡ್ ಕಪ್ಗಿನ ಮುಂಚೆನೂ ಕೂಡ ಇಂಜುರಿನ ಫೇಸ್ ಮಾಡ್ತಾ ಇದ್ರು. ಅದನ್ನು ಮತ್ತೆ ಬಂದು ಇಲ್ಲೊಂದು ಇಂಜುರಿ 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 ಮೈ ಆಗೋಗ್ಬಿಟ್ಟಿದೆ ಮ್ಯಾಕ್ಸ್ವೆಲ್ಗಂತೂ. ಏನಾನ ಆಗಲಿ, ನಮ್ಮ RCB ಅವೈಲೇಬಲ್ ಆಗಪ್ಪ ಅಷ್ಟೇ ಸಾಕು ಅಂತ ಕೇಳ್ಕೊಳ್ಳೋಣ. ವರ್ಲ್ಡ್ ಕಪ್ ಕತೆ ಅವ್ರು ಯಾವ ನೋಡ್ಕೊಂತಾರೆ ಬಿಡಿ ಆಸ್ಟ್ರೇಲಿಯಾ ಅದ್ರ. ಬಟ್ ಆದರೂ ಕೂಡ ಕ್ವಾಲಿಟಿ ಪ್ಲೇಯರು ಇರಲೇಬೇಕು. ಇಂಥ ಕ್ವಾಲಿಟಿ ಟೀಮ್ ಇದ್ದಾಗಲೇ ನಮಗೂ ಕೂಡ ಅವ್ರ ಮೇಲೆ ಗೆದ್ದೆ ಅಂದರೆ ಇನ್ ಕೇಸ್ ಸೆಮಿಫೈನಲ್ ಅಥವಾ ಫೈನಲ್ ಏನು ಬಂದರು ಅಂದರೆ ಆಸ್ಟ್ರೇಲಿಯಾ ಅಂಥವ್ರ ಮೇಲೆ ಆಡಿ ಗೆದ್ದನೇ ಒಂಥರ ಮಜಾ ಬರೋದು. ಡಮಿ ಟೀಮ್ ಮೇಲೆ ಆಡೋ ನಮಗೆ ಮಜಾ ಬರಲ್ಲ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಈಗ ನಿಮಗೆ ಏನು ಅನ್ನಿಸ್ತಿದೆ ಮ್ಯಾಕ್ಸಿಗೆ ಇಂಜುರಿ ಆಗಿರೋ ಜೊತೆಗೆ ಮಿಚೆಲ್ ಮಾರ್ಷ್ ಹೋಗಿರೋದು, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡ್ಕೋಬಹುದು. ಸಿಗೋಣ ಮುಂದೆ ನೋಡಿದ್ರಿ ಬುಬಾ.